ಹಲೋ ಫ್ರೆಂಡ್ಸ್, ನಾನಿವತ್ತು ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಬ್ಯಾಂಕಿಂದ ATM ಇಸ್ಕೊಂಬಂದಿದ್ದೀನಿ. ATM ಎನ್ವಲಪ್ನ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಹೇಗಿರುತ್ತೆ ಒಳಗಡೆ ಅಂತ ನೋಡೋಣ. ಪೋಸ್ಟ್ ಆಫೀಸಲ್ಲಿ ನೀವು ಸ್ವಲ್ಪ ಇವಾಗ ಮಿನಿಮಮ್ ಬ್ಯಾಲೆನ್ಸ್ ಬಂದು 500 ರೂಪಾಯಿ ಆಗಿದೆ. ನೀವು ಸ್ವಲ್ಪ ಟ್ರಾನ್ಸಾಕ್ಷನ್ ಮಾಡಬೇಕು. ಮಾಡಿದ್ರೆ ಈ ಒಂದು ATMನ ಕೊಡ್ತಾರೆ. ಇಂಟರ್ನೆಟ್ ಬ್ಯಾಂಕಿಂಗ್ ಸೌಲಭ್ಯದ ಬಗ್ಗೆ ನಾನು ಕೇಳಿದೆ, ಅದಿನ್ನೂ ಆ್ಯಕ್ಟಿವೇಶನ್ ಇಲ್ಲ ಅಷ್ಟು ಅಂತ ಏನೋ ಅಂದರು. ಸೊ ATM ಇಸ್ಕೊಂಬಂದಿದ್ದೀನಿ. ಇದು ಎಲ್ಲ ಏನು ಬ್ಯಾಂಕ್ ATMಗಳಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಅನ್ಬಾಕ್ಸನ್ನೆಲ್ಲ ಅನ್ರ್ಯಾಪ್ ಮಾಡ್ತಾಯಿದ್ದೀನಿ ಅನ್ಬೋದು. ಏನೋ ಇದನ್ನು ಎನ್ವೆಲಪ್ನ ಓಪನ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ಥರ ನೋಡೋಕ್ಕೆ ಸಿಗುತ್ತೆ. ಒಂದು ಎನ್ವೆಲಪ್ ನೋಡಿ ಖಾಲಿ ಇದೆ. ಸೊ ಇದರಲ್ಲಿ ಈ ಥರ ಒಂದು ಮ್ಯಾನ್ಯಲ್ನ ಕೊಟ್ಟಿದ್ದಾರೆ, ಯೂಸರ್ ಗೈಡು. ನೀವು ನೋಡ್ಕೊಬೋದು. ಪಿನ್ ಸೆಕ್ಯೂರಿಟಿ, ಕ್ಯಾಶ್ ವಿತ್ಡ್ರಾಲ್ ಸ್ಟೆಪ್ಸು, ಬೆನಿಫಿಟ್ಸು, ಕಸ್ಟಮರ್ ಸರ್ವಿಸ್ ನಂಬರ್ಸು ಎಲ್ಲ ಇದೆ. ಓಕೆ, ತುಂಬ ಸೇಫ್ ಅಂತ ಹೇಳ್ಬೋದು. ಪೋಸ್ಟ್ ಆಫೀಸಲ್ಲಿ ನೀವು ದುಡ್ಡಿಟ್ಟರೆ ಅಫ್ಕೋರ್ಸ್ ಬ್ಯಾಂಕ್ ಕೂಡ ಸೇಫು, ಬಟ್ ಕೆಲವೊಂದಕ್ಕೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದೆ. ಇದರಲ್ಲಿ ನೋಡಿ ಈ ಥರ ಒಂದು ಪಿನ್ನ ಕೊಟ್ಟಿದ್ದಾರೆ, ಪಿನ್ ಕೋಡು. ಇದನ್ನು ದಿಸ್ ಇಸ್ ಕಾನ್ಫಿಡೆನ್ಷಿಯಲ್. ಐ ಥಿಂಕ್ ನಾನು ಹೋಗಿ ಒಂದು ಸಲ ಚೇಂಜ್ ಕೂಡ ಮಾಡಬೇಕು. ಸೊ ಈ ಥರ ಸಿಗುತ್ತೆ ನಿಮಗೆ. ಇದು ಏನು ನಿಮಗೆ ನೇಮ್ ಹಾಕ್ಬಿಟ್ಟು ಪೋಸ್ಟಲ್ ಏನು ಬರಲ್ಲ, ಅಲ್ಲೇ ಕೊಡ್ತಾರೆ. ನೀವೊಂದು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಿ ಕೊಡಬೇಕು. ಡೈಲಿ ವಿತ್ಡ್ರಾಲ್ ಲಿಮಿಟ್ 25,000 ಇದೆ. ಪರ್ ಟ್ರಾನ್ಸಾಕ್ಷನ್ ನೀವು 10,000 ತಗೊಬೋದು. ಡಿಯರ್ ಕಸ್ಟಮರ್, ಇಟ್ಸ್ ಯುವರ್ ಪ್ರಿವಿಲೇಜ್ ಟು ಎಕ್ಸ್ಟೆಂಡ್ ಯುವರ್ ವಾರ್ಮ್ ವೆಲ್ಕಮ್ ಅಂತ ಏನೋ ಕೊಟ್ಟಿದ್ದಾರೆ ಒಂದಷ್ಟು. ಆಮೇಲೆ ಕೊಡ್ತಾರಲ್ಲ ಆ ಥರ. ಸೊ ನನ್ನ ಪೋಸ್ಟ್ ಆಫೀಸ್ನ ಕಾರ್ಡ್ ಈ ಥರ ಇದೆ. ಚಿಪ್ಪು ಫುಲ್ಲು ಒಳಗಡೆ ಹೋಗ್ಬಿಟ್ಟಿದೆ. ಸೊ ಇಟ್ಕೊಂಡ್ರೆ ಏನು ಸ್ಕ್ರ್ಯಾಚಸ್ ಏನಾಗಲ್ಲ. ಸೊ ಇದನ್ನು ಇಲ್ಲಿಂದ ಎತ್ಕೊತಾ ಇದ್ದೀನಿ. ಕಂಪ್ಯಾರಿಟಿವ್ಲಿ ಎಲ್ಲ ಬ್ಯಾಂಕ್ಸ್ಗೆಲ್ಲ ಎಲ್ಲದಕ್ಕೂ ಕಂಪೇರ್ ಮಾಡೋದು ಸ್ವಲ್ಪ ಇಂಟ್ರೆಸ್ಟ್ ರೇಟು ಕೆಲವೊಂದು ಸ್ಕೀಮ್ಸ್ಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಮತ್ತು ತುಂಬ ಸೇಫ್ಟಿ ಇರುತ್ತೆ. ಬಟ್ ಸ್ವಲ್ಪ ಏನು ಗೊತ್ತಾ, ಈ ದುಡ್ಡು ಹಾಕೋದು ತೆಗಿಯೋಕ್ಕೇನೋ ATM ಕಾರ್ಡ್ ಇದೆ, ಹಾಕೋದಕ್ಕೆಲ್ಲ ಒಂದು ಸ್ವಲ್ಪ ಕ್ಯೂ ನಿಂತ್ಕೊಬೇಕು. ಅದೊಂದಷ್ಟು ಒಂಥರ ಟಿಪಿಕಲ್ ಸರ್ವಿಸ್ನ ಕೊಡ್ತಾರೆ. ಅದೊಂದನ್ನು ನಾವು ಅಡ್ಜಸ್ಟ್ ಮಾಡ್ಕೊಬೇಕು. ಎನಿವೆ, ಸೆಂಟ್ರಲ್ ಗೌರ್ಮೆಂಟ್ ಇದಲ್ವಾ. ಆಮೇಲೆ ಇಂಟರ್ನೆಟ್ ಬ್ಯಾಂಕಿಂಗ್ ಎಲ್ಲ ಇವರು ಇನ್ನೊಂದು ಸ್ವಲ್ಪ ಅಪ್ಗ್ರೇಡ್ ಆಗಬೇಕು ಅಂತ ಅಂದ್ಕೊತೀನಿ. ಯಾಕೋ ಸದ್ಯಕ್ಕೆ ಚಾಲ್ತಿಲಿಲ್ಲ ಅಂತ ಅಂದರು. ಸೊ ನೋಡಿದ್ರಲ್ಲ, ಈ ಥರ ಏನೋ ಒಂದು ಕವರ್ ಕೊಟ್ಟಿದ್ರೆ ಒಳಗಡೆ ಹಾಕಿ ಇದನ್ನು ಇಟ್ಕೊತಾ ಇದ್ದೀನಿ. ನೋಡೋರಲ್ಲ ಫ್ರೆಂಡ್ಸ್, ಇದಾಗಿತ್ತು ಪೋಸ್ಟ್ ಆಫೀಸ್ನಲ್ಲಿ ATM ಕಾರ್ಡು ಯಾವ ಥರ ಸಿಗುತ್ತೆ ಅಂತ. ಪಾಸ್ಬುಕ್ನ ಹಾಗೆ ತೋರಿಸ್ಬಿಡ್ತೀನಿ. ಸೇವಿಂಗ್ಸ್ ಪಾಸ್ಬುಕ್ ಈ ಥರ ಇರುತ್ತೆ. ನಾನು ಡೀಟೇಲ್ಸ್ ಎಲ್ಲ ತೋರಿಸಲ್ಲ. IFSC ಕೋಡೆಲ್ಲ ಏನಿಲ್ಲ. ಈ ಥರ ಇಲ್ಲಿ ಮುಂಚೆ ಎಲ್ಲ ಕೈಲೇ ಬರಿತಾಯಿದ್ರು, ಸೀಲ್ ಆಗ್ತಾಯಿದ್ರು. ಇವಾಗ ಪಾಸ್ಬುಕ್ ನೀಟಾಗಿ ಎಂಟ್ರಿ ಮಾಡ್ತಾರೆ. ಸೊ ಒಂದಷ್ಟು ಸ್ಕೀಮ್ಗಳು, FD, RD, PPF, ಹಾಗೆ ಸುಕನ್ಯಾ ಸಮೃದ್ಧಿ ಯೋಜನೆ, ತುಂಬ ಯೋಜನೆಗಳಿದ್ದಾವೆ ಪೋಸ್ಟ್ ಆಫೀಸ್ದು. ತುಂಬ ಅನುಕೂಲಗಳನ್ನ ನೀವು ಪಡ್ಕೊಬೋದು. ಲಾಂಗ್ ಟರ್ಮ್ ನಿಮಗೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಕ್ವಶನ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರ್ತಾ ಇದ್ದೀನಿ. ನಾನು ನಿಮ್ಮ ದಿಲೀಪ. ನಮಸ್ಕಾರ.